ನಮಸ್ಕಾರ ಅಮೋಗ್ ವಾರ್ತೆಗೆ ಸ್ವಾಗತ ನಾನು ರಮ್ಯಾ ತುಮಕೂರಿನ ವಿದ್ಯಾವಾಹಿನಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಿಎಸಿಎಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವ ವಿದ್ಯಾರ್ಥಿಗಳಿಗೆ ಕಾಲೇಜಿನ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಕಾರ್ಯದರ್ಶಿ ಬಿಎನ್ ಪ್ರದೀಪ್ ಕುಮಾರ್ ಮಾತನಾಡಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳ ಈ ಸಾಧನೆ ಕಾಲೇಜಿನ ಕೀರ್ತಿ ಹೆಚ್ಚಿಸಿದೆ ಸಿಎನಲ್ಲಿ ವಿದ್ಯಾರ್ಥಿನಿ ಕವನ 257 ಅಂಕ ಪಡೆದಿರುವುದು ಹೆಮ್ಮೆಯ ವಿಚಾರವಾಗಿದೆ ಮುಂದಿನ ದಿನಗಳಲ್ಲಿ ಕೋರ್ಸ್ ಮುಗಿಸಿ ಸಮಾಜಕ್ಕೆ ಉತ್ತಮ ಆಡಳಿತ ನೀಡಬೇಕೆಂದು ಹಾರೈಸುತ್ತೇನೆ ಎಂದರು चार्टर्ड अकौंटेंट मत कंपनी सेक्रेटरी एक्सामिनेशन रिसल्ट बंद विद्यावाहिनी प्रथम दर्जे कॉलेज सुमार 5 जन कंपनी सेक्रेटरी 5 जन सी ए फाउंडेशन पास आगे एंड टोटल 10 मेंबर्स आर सेलेक्टेड फॉर सी ए एंड सी एस जो सी एन 257 मार्क्स 257 मार्क्स कवन अनो स्टूडेंट आज अ टॉप पर्चेज सो इत नम्बर भाई प्रौड मूमेंट ರೆಗ್ಯುಲರ್ ಆಗಿ ಏನು 67 ಮೆಂಬರ್ಸ್ ಪಾಸ್ ಆಗೋರು ಒಂದು ಎಕ್ಸಾಮಿನೇಷನಲ್ಲಿ ಇವಾಗ ಡಬಲ್ ಡಿಜಿಟಿಗೆ ಬಂದಿದ್ದಾರೆ 10 ಸ್ಟೂಡೆಂಟ್ಸ್ ಹಾವ್ ಕ್ಲಿಯರ್ಡ್ ಸಿ ಎ ಆ್ಯಂಡ್ ಸಿ ಎಸ್ ಆ್ಯಂಡ್ ಐ ವಿಶ್ ದಟ್ ಮುಂದೆ ಬರೋ ದಿನಗಳಲ್ಲಿ ಅವರು ಈ ಕೋರ್ಸ್ಗಳನ್ನ ಕಂಪ್ಲೀಟ್ ಮಾಡಿ ಸಮಾಜಕ್ಕೆ ಒಳ್ಳೆ ಚಾರ್ಟರ್ಡ್ ಅಕೌಂಟೆಂಟ್ ಕಂಪ್ನಿ ಸೆಕ್ರೆಟರಿಗಳಾಗ್ತಾರೆ ಅಂತ ನಾನು ಬಯಸ್ತೀನಿ ನೀವು ಯಾವ ಥರ ಟ್ರೈನ್ ಮಾಡಿದ್ರಿ ಅವ್ರನ್ನ ವಿದ್ಯಾವಾಹಿನಿ ಫಸ್ಟ್ ಗ್ರೇಡ್ ಕಾಲೇಜ್ ನಮ್ಮ ಪ್ರಿನ್ಸಿಪಲ್ ಅದ ಟ್ರೈನ್ ಸರ್ ಈ ಹಿಮ್ಸೆಲ್ಫ್ ಇಸ್ ಅ ಕಂಪ್ನಿ ಸೆಕ್ರೆಟರಿ ಅವ್ರನ್ನೇ ನಾವು ಪ್ರಿನ್ಸಿಪಲ್ ಮಾಡಿದ್ವಿ ಇದು ಅವರ ಮೊದಲನೇ ಪ್ರಯತ್ನ ಕಂಪ್ನಿ ಸೆಕ್ರೆಟರಿ ಟ್ರೈನಿಂಗಲ್ಲಿ ಭಾಳ ಕಮ್ಮಿ ಸಮಯಾವಕಾಶದಲ್ಲಿ ಒಂದು 2-3 ಮಂತ್ಸ್ ಟ್ರೈನಿಂಗಲ್ಲೇ ಕೂಡ ಈ ರಿಸಲ್ಟ್ಸ್ನ ಅಚೀವ್ ಮಾಡಿದ್ದಾರೆ ಮುಂದೆ ಬರೋ ದಿನಗಳಲ್ಲಿ ಲಾಂಗ್ ಟರ್ಮ್ ಟ್ರೈನಿಂಗ್ಗಳನ್ನ ನಾವು ಇಟ್ಕೊಂಡಿದ್ದೀವಿ ಆ ಲಾಂಗ್ ಟರ್ಮ್ ಟ್ರೈನಿಂಗ್ಗಳಲ್ಲಿ ಅರೌಂಡ್ 25-26 ಪರ್ ಇಯರ್ ಕಂಪ್ನಿ ಸೆಕ್ರೆಟರಿ ಆಗಲಿ ಅಥವಾ ಸಿ ಎ ಫೌಂಡೇಶನ್ ಕೋರ್ಸ್ಗಳಾಗಲಿ ನಮ್ಮ ಸ್ಟೂಡೆಂಟ್ಸ್ ಪಾಸ್ ಆಗ್ತಾರೆ ಅನ್ನೋ ಒಂದು ಆಂಬಿಷನ್ ಇದೆ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೇಮ್ ಮಾತನಾಡಿ 2018 ಸಿಎಸಿಎಸ್ ಪರೀಕ್ಷೆಗೆ ಕೋಚಿಂಗ್ ನೀಡಲಾಗುತ್ತಿದ್ದು ಕಾಲೇಜಿನಿಂದ ಈ ಬಾರಿ 2023 ಸಾಲಿನಲ್ಲಿ ಸಿಎಸಿಎಸ್ ಪರೀಕ್ಷೆ ಬರೆದಿದ್ದು ಸಿಎನಲ್ಲಿ 5 ವಿದ್ಯಾರ್ಥಿಗಳು ಸಿಎಸ್ನಲ್ಲಿ 5 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ ಅವರೆಲ್ಲರಿಗೂ ನಮ್ಮ ವಿದ್ಯಾಸಂಸ್ಥೆ ವತಿಯಿಂದ ಶುಭಾಶಯಗಳನ್ನು ಕೋರುತ್ತೇವೆ ಎಂದರು ನಮ್ಮಲ್ಲಿ ಈಗ ಸಿಎಸಿಎಸ್ ಕೋಚಿಂಗ್ ಕೊಡಕ್ಕೆ ಸ್ಟಾರ್ಟ್ ಮಾಡಿ 2018 ರಿಂದ ಕೋಚಿಂಗ್ ಕೊಡ್ತಾ ಇದ್ದೀವಿ ತುಮಕೂರು ಜಿಲ್ಲೆಗೆ ಇದು ಫಸ್ಟ್ ಟೈಮ್ ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಪಯನಿಯರ್ ಅಂತ ಹೇಳ್ತೀವಿ ಇಲ್ಲಿ ಏನು ಅಡ್ವಾಂಟೇಜ್ ಅಂದರೆ ಎಷ್ಟೊಂದು ಜನ ಮಕ್ಕಳು ತುಮಕೂರು ಎಜುಕೇಷನ್ಗೆ ನಂಬರ್ ಒನ್ ಅಂತ ಫೇಮಸ್ ಆಗಿರುವಂಥ ಡಿಸ್ಟ್ರಿಕ್ಟು ಬಟ್ ಅಂದರೂ ಕೂಡ ಎಷ್ಟೊಂದು ಜನ ಮಕ್ಕಳು ಎಷ್ಟೊಂದು ಕಾಲೇಜಸ್ಸಿಂದ ತುಮಕೂರಲ್ಲಿ ತುಮಕೂರು ಬಿಟ್ಟು ಬೆಂಗಳೂರಿಗೆ ಹೋಗಿ ಸಿ ಎ ಸಿ ಎಸ್ ಕೋಚಿಂಗ್ ಸೇರಿ ಅಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಸಿ ಎ ಸಿ ಎಸ್ ಎಕ್ಸಾಮ್ ಬರೆದು ಪಾಸ್ ಆಗೋವಂಥದ್ದು ತುಂಬ ಕೇಳ್ಪಟ್ಟಿದ್ದೀವಿ ಯಾಕೆ ನಮ್ಮ ವಿದ್ಯಾವಾಹಿನಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಸೆಕ್ರೆಟರಿ ಎನ್ ವಿ ಪ್ರದೀಪ್ ಕುಮಾರ್ ಸರ್ ಅವರು ಬಂದು ನಮ್ಮಲ್ಲಿ ಒಂದ್ಸಲ ರಿಕ್ವೆಸ್ಟ್ ಮಾಡಿದ್ರು ಯಾಕೆ ನಮ್ಮಲ್ಲಿ ಇಲ್ಲೇ ಕಾಲೇಜಲ್ಲೇ ಕೋಚಿಂಗ್ ಸ್ಟಾರ್ಟ್ ಮಾಡಬಾರ್ದು ಇಲ್ಲೇ ಕೋಚಿಂಗ್ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳು ಇಲ್ಲೇ ಇದ್ಕೊಂಡು ಮನೆಗಳಲ್ಲಿ ಇದ್ಕೊಂಡು ಓದ್ಕೊಂಡು ಎಕ್ಸಾಮ್ ಪಾಸ್ ಆಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಒಂದು ಡ್ರೀಮಿಂದ ನಾವು ಸಿ ಎ ಸಿ ಎಸ್ ಕೋಚಿಂಗು ಕಾಲೇಜಲ್ಲೇ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಹೆಮ್ಮೆಯ ವಿಷಯ ನಂತರ ಸಿಎಸಿಎಸ್ನಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳು ಮಾತನಾಡಿ ಕಾಲೇಜಿನಲ್ಲಿ ಕೇವಲ ಶಿಕ್ಷಣವನ್ನು ನೀಡದೆ ಬೆನ್ನೆಲುಬಾಗಿ ನಿಂತು ಎಲ್ಲ ಸಮಯದಲ್ಲಿ ಪ್ರೋತ್ಸಾಹಿಸಿ ಉನ್ನತ ಅಂಕಗಳನ್ನು ಪಡೆಯಲು ಸಹಕಾರಿಯಾದ ತರಬೇತುದಾರರಿಗೆ ಶಿಕ್ಷಕರಿಂದ ಹಾಗೂ ಪೋಷಕರಿಗೆ ಕೃತಜ್ಞತೆ ಸಲ್ಲಿಸಿದರು ಹೆಂಗ್ ಥ್ಯಾಂಕ್ಸ್ ಇರ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನಾವು ಎದುರುಕೊಂಡಾಗ ಏನು ಕಷ್ಟ ಇರಲ್ಲ ಓದಿ ಪರವಾಗಿಲ್ಲ ಏನು ಭಯ ಪಡ್ಬೇಕು ತುಂಬಾ ಧೈರ್ಯ ತುಂಬಿದ್ರು ರಾಜೇಶ್ ಐ ಸ್ಕೋಲ್ಡ್ 119 ಇನ್ ಕಂಪ್ನಿ ಸೆಕ್ರೆಟರಿ ನಾನು ಕಮ್ಮ ಪ್ರೇಮ್ ಸರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಅವ್ರು ಬರೇ ನಮಗೆ ಸ್ಟೂಡೆಂಟ್ ಆಗಿ ಟ್ರೀಟ್ ಮಾಡಿಲ್ಲ ಮತ್ತು ನಮಗೆ ಬರೇ ಒಂದು ವಿದ್ಯೆ ಕೊಡಬೇಕು ಅಂತ ಕೊಟ್ಟಿಲ್ಲ ನಮ್ಮ ಅವರು ನಮಗೆ ಪೂರ್ತಿ ಬೆನ್ನೆಲುಬಾಗಿ ನಿಂತು ನಮಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ ನಾನು ಪ್ರದೀಪ್ ಸರ್ಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಒನ್ ರೂಫ್ ಆಫ್ ಡೆಲ್ಲಿ ಇಷ್ಟೆಲ್ಲ ಕೊಡಬೇಕಾದ್ರೆ ನಾವು ಕಂಪ್ನಿ ಸೆಕ್ರೆಟರಿ ಆಗಿ ಥಿಂಕ್ ಮಾಡೋದ್ರಿಂದ ಆ ಪರ್ಸ್ಪೆಕ್ಟಿವಿಂದ ಥಿಂಕ್ ಮಾಡೋದ್ರಿಂದ ಕಷ್ಟ ಎಷ್ಟು ಕಷ್ಟ ಇದೆ ಅಂತ ನಮಗೂ ಗೊತ್ತಿದೆ ಬಟ್ ಪ್ರದೀಪ್ ಸರ್ ನಮಗೆ ಅದನ್ನು ನಾಲೆಡ್ಜ್ ಕೊಟ್ಟು ಇದನ್ನು ಮಾಡ್ತಾ ಇದ್ದಾರೆ ತುಂಬ ಖುಷಿಯಾಯಿತು ತುಂಬ ಖುಷಿ ಬಂದಿದ್ದೆ
ಎಲ್ಲರೂ ಎಲ್ಲರೂ ಖುಷಿಪಟ್ಟರು. ಊರ್ಮಿಳಾ ಮ್ಯಾಮ್ ಬಗ್ಗೆ ಹೇಳಲೇಬೇಕು, ನಾನು ತುಂಬ ಊರ್ಮಿಳಾ ಮ್ಯಾಮ್ ಬಗ್ಗೆ ಹೇಳ್ತಿದ್ದೀನಿ, ತುಂಬ ಸಪೋರ್ಟ್ ಮಾಡಿದ್ದಾರೆ ಅವ್ರು ಮ್ಯಾಮ್, ಮತ್ತು ನಮ್ಮ ಲೆಕ್ಚರರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ನಮ್ಮ ಸೆಲ್ಫ್ ಪ್ರಿಪ್ರೇಷನ್ ಸ್ವಲ್ಪ ಸ್ವಲ್ಪ ಕಷ್ಟ ಆಯಿತು. ಹಾಸ್ಟೆಲಲ್ಲಿ ಬೇರೆ ಕಡೆಯಿಂದ ಬಂದು ಹಾಸ್ಟೆಲಲ್ಲಿ ಸ್ವಲ್ಪ ಭಯ ಭಯ ಇತ್ತು, ಮತ್ತು ಲೆಕ್ಚರರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು. ಪ್ರದೀಪ್ ಸರ್ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಸಿಎಸ್ನಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಈ ವೇಳೆ ಕಾಲೇಜಿನ ಪ್ರಾಂಶುಪಾಲರು, ಬೋಧಕ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು. ಅಂಜನ್ ಕುಮಾರ್, ಅಮುಕ್ ಟಿವಿ, ತುಮಕೂರು. ರಾಜೀವ್ ಜ್ಯೋತಿ ಸದ್ಭವನ ಯಾತ್ರೆಯನ್ನು ತುಮಕೂರಿನ ಜಿಲ್ಲಾ ಕಾಂಗ್ರೆಸ್ ಮುಂಭಾಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ಮತ್ತು ಕೆಪಿಸಿಸಿ ವಕ್ತಾರ ಮುರಳೀಧರ್ ಹಾಲಪ್ಪ ನೇತೃತ್ವದಲ್ಲಿ ಸ್ವಾಗತಿಸಲಾಯಿತು. ಈ ಯಾತ್ರೆಯು ಆಗಸ್ಟ್ 9 ಪೆರಂಬೂರಿನಿಂದ ಪ್ರಾರಂಭವಾಗಿದ್ದು ಆಗಸ್ಟ್ 20 ನವದೆಹಲಿ ತಲುಪಲಿದೆ. ಬೆಂಗಳೂರಿನಿಂದ ತುಮಕೂರು ಕಡೆಗೆ ಆಗಮಿಸಿದ ಈ ಯಾತ್ರೆಯನ್ನು ತುಮಕೂರಿನ ಡಾಕ್ಟರ್ ಶಿವಕುಮಾರ ಸ್ವಾಮಿ ವೃತ್ತದಿಂದ ಭದ್ರಮ್ಮ ವೃತ್ತಕ್ಕೆ ಆಗಮಿಸಿದಾಗ ಪಕ್ಷದ ಜಿಲ್ಲಾಧ್ಯಕ್ಷರು ಮುಖಂಡರು ಜ್ಯೋತಿಯನ್ನ ಹಿಡಿದು ಜಿಲ್ಲಾ ಕಾಂಗ್ರೆಸ್ ಕಚೇರಿಯವರೆಗೂ ತಲುಪಿದರು. ಅನಂತರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ರಾಜೀವ್ ಗಾಂಧಿರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದರು. ದೇಶದ ಏಕತೆಯನ್ನು ಬಲಪಡಿಸಲು ಹಾಗೂ ರಾಜೀವ್ ಗಾಂಧಿರವರ ಕೊಡುಗೆಯನ್ನು ಹರಡಲು ರಾಜೀವ್ ಜ್ಯೋತಿ ಸದ್ಭವನ ಯಾತ್ರೆಯನ್ನ ಚೀಮನ್ ಆರ್ ದೊರೈ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮುಖಂಡರುಗಳಾದ ಇಕ್ಬಲ್ ಅಹಮದ್, ರೆಡ್ಡಿ ಚೆನ್ನಯ್ಯಲ್ಲಪ್ಪ, ಷಣ್ಮುಖಪ್ಪ, ನಿಂಗರಾಜ್, ಶಿವಾಜಿ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ಚೇತನ್ ಜೊತೆ ಮಾರುತಿ ಪ್ರಸಾದ್, ಅಮೋಕ್ ಟಿವಿ, ತುಮಕೂರು. ರಾಯಬಾಗ ತಾಲೂಕಿನಲ್ಲಿ ಈ ಹಿಂದೆ ಭಾರತ್ ಬೆಂಚ್ ಟಿಪ್ಪರ್ ವಾಹನವನ್ನು ಕಳುವು ಮಾಡಿದ ಕಳ್ಳರನ್ನು ಹಾಗೂ ಟಿಪ್ಪರ್ ವಾಹನವನ್ನು ಹುಡುಕಿ ಪೊಲೀಸರು ಹಾರೋಗೇರಿ ಪೊಲೀಸ್ ಠಾಣೆಗೆ ಕ್ರಿಯಾಶೀಲ ಪೊಲೀಸರೆಂಬ ಗರಿಮೆ ತಂದಿದ್ದಾರೆ. ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಕಳ್ಳರನ್ನು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಹತ್ತಿರದ ಮುರುಡಿ ಎಂಬ ಸ್ಥಳದಲ್ಲಿದ್ದ ಟಿಪ್ಪರ್ ವಾಹನವನ್ನು ಹಾರೋಗೇರಿ ಪೊಲೀಸರು ಹುಡುಕಿ ಟಿಪ್ಪರನ್ನ ವಶಪಡಿಸಿಕೊಂಡಿದ್ದಾರೆ. ಬೆಳಗಾವಿ ಎಸ್ಪಿ ಸಂಜೀವ ಪಾಟೀಲ ಹಾಗೂ ಡಿವೈಎಸ್ಪಿ ಶ್ರೀಪಾದ ಜಲ್ದಿ, ಹಾರುಗೇರಿ ಸಿಪಿಐ ರವಿಚಂದ್ರ ಅವರ ಮಾರ್ಗದರ್ಶನದಲ್ಲಿ ಕಳ್ಳರನ್ನು ಬೆಂಬಿಡದೆ ಬೆನ್ನಟ್ಟಿ ಹಿಡಿಯಲಾಯಿತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅಡ್ಡಗಲ್ ಗ್ರಾಮದಲ್ಲಿ 2ನೇ ಅವಧಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಜರುಗಿತು. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಸ್ವಗ್ರಾಮವಾದ ಅಡ್ಡಗಲ್ ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆ ನಡೆದಿದ್ದು ಕಾಂಗ್ರೆಸ್ 17ಕ್ಕೆ 17 ಸೀಟುಗಳು ಪಡೆದಿದ್ದು ಜೆಡಿಎಸ್ ಶೂನ್ಯ ಪಡೆದಿರುವ ಕಾರಣ ಅಧ್ಯಕ್ಷರಾಗಿ ಹೇಮಲತಾ, ಉಪಾಧ್ಯಕ್ಷರಾಗಿ ರವಣಮ್ಮರವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಸಾರಿಗೆ ವ್ಯವಸ್ಥೆ ಇಲ್ಲದೆ ಶಾಲಾ ಕಾಲೇಜಿನ ಮಕ್ಕಳು ಪರದಾಡುವಂತಾಗಿದೆ. ಗ್ರಾಮೀಣ ಭಾಗದ ಶೈಕ್ಷಣಿಕ ವ್ಯವಸ್ಥೆಗೆ ಬರಸಿದ್ಲಹಳ್ಳಿ, ತೀರ್ಥಪುರ, ದೊಡ್ಡರಾಮ್ಪುರ, ಕಾತ್ರಿಕೆ ಹಾಳ್ನಲ್ಲಿ 4 ಹೈಸ್ಕೂಲ್, 1 ಕಾಲೇಜು ಇದ್ದು ಹಳ್ಳಿಗಳಿಂದ ಶಾಲಾ ಕಾಲೇಜಿಗೆ ಹೋಗಲು ಸಾರಿಗೆ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಪರದಾಡುವಂತಾಗಿದ್ದು ಸಾಕಷ್ಟು ಬಾರಿ ಶಾಸಕರಿಗೆ ಮನವಿ ಮಾಡಿದರೂ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ನಾಣ್ಣುಡಿಯಿದೆ. ಆದರೆ ಗ್ರಾಮೀಣ ಭಾಗದ ಹೆಣ್ಣುಮಕ್ಕಳು ಸಾರಿಗೆ ವ್ಯವಸ್ಥೆ ಇಲ್ಲದೆ ಶಾಲೆಯಿಂದ ಹೊರ ಉಳಿಯುತ್ತಿರುವುದು ಎಷ್ಟು ಸರಿ? ಸರ್ಕಾರ ಶೈಕ್ಷಣಿಕ ವ್ಯವಸ್ಥೆಗೆ ಸಾಕಷ್ಟು ಪ್ರೋತ್ಸಾಹ ನೀಡುತ್ತಿರುವುದು ಒಂದು ಕಡೆ ಸರಿ ಅನಿಸಿದರೆ ಗ್ರಾಮೀಣ ಭಾಗದಲ್ಲಿ ಸಾರಿಗೆ ವ್ಯವಸ್ಥೆ ಇಲ್ಲದೆ ಹೈಸ್ಕೂಲ್ ಕಾಲೇಜು ಮಕ್ಕಳು ಕಿಲೋಮೀಟರ್ ಗಟ್ಟಲೆ ನಡೆದು ಶಾಲೆಗೆ ಹೋಗುವುದೇ ಸವಾಲಾಗಿದೆ. ಮಹಾಲಿಂಗಯ್ಯ, ಹೇಳಿ ಸಮಸ್ಯೆ. ಬಸ್ಸಿನ ಸಮಸ್ಯೆ ನಮಗೆ, ಅಲ್ಲಿ 40 ಹುಡುಗರು ಜಾಣೆ ಯಾರು ಕೆಂಪು ರೈಂಡ್ ಹೋಗ್ತೇವೆ, ಬಸ್ ಇಲ್ಲ. ಬೆಳಗ್ಗೆ ಒಂದೇ ಒಂದು ಸಹಕಾರಿ ಬಸ್ ಬರುತ್ತೆ, ಅವ್ರು ಹೋಗ್ತಲ್ಲ. ನಾವು ಸೋಮವಾರ ಸತಿ MLA ಹೇಳಿಕೆ ಕೊಟ್ಟು MLA ಡಿಪೋದವ್ರನ್ನ ಕರೆದು ಹೇಳಿದ್ರು ಫಸ್ಟ್ ಬಸ್ ಹಾಕ್ಬಿಟ್ಟು ಅಂತೇಳಿ. ಇದುವರೆಗೂ ಆಗ್ತಾ ಇಲ್ಲ. ಈ 3 ಆಚೆ ಗೊತ್ತಿದ್ದು ಬಸ್ಸು ಎಲ್ಲ ನಿಲ್ಲಿಸ್ಬಿಟ್ಟವ್ರೆ. MLA ಸುರೇಶ್ ಬಾಬು ಅವ್ರಿಗೆ ನಾವು ಮನವಿ ಕೊಟ್ಟು ಎಷ್ಟು ಬಾರಿ ಕೊಟ್ಟಿದ್ರ? ಸೋಮವಾರ ಸತಿ ಒಂದು 3 ಬಾರಿ ಕೊಟ್ಟಿದ್ದಾರೆ. MLA ಆಯ್ತು, ಮಾಡಿಸ್ಕೊಟ್ಟಿ. ಏನೇನು ಸಮಸ್ಯೆ ಐತೆ ಹೇಳ್ರಿ? ಬಸ್ಸಿಂದ ಸಮಸ್ಯೆ ಏನಿಲ್ಲ, ಮಕ್ಕಳು ಶಾಲೆಗೆ ಹೋಗೋದಕ್ಕೆ ತೊಂದರೆ. ಈಗೇನು ಸರ್ಕಾರಿ ಬಸ್ ಬಿಡುಗಡೆ ಅನುಕೂಲ ಆಗುತ್ತೆ ಮಕ್ಕಳು ವಿದ್ಯಾಭ್ಯಾಸಕ್ಕೆ? ವಿದ್ಯಾಭ್ಯಾಸ ಮತ್ತೆ ಮಳೆಗಾಲದಿಂದ 5 ಕಿಲೋಮೀಟರ್ ಬರ್ಬೇಕು ನಾವು. ಮಕ್ಕಳು ಬರೀ ಅಲ್ಲ, ಬರೀ ಸುಮಾರು ಹೆಣ್ಮಕ್ಕಳೇ. ಅಲ್ಲಿ ಇದೊಂದು ಬಸ್ ಬಿದ್ದಿತ್ತು ಮುಂಚೆ, ಆ ಬಸ್ ಬಿದ್ದಿತ್ತು ಹುಡುಗರು ತಿರುಗಾಡೋಕ್ಕೆ ಭಯ ಪಡ್ತಾವೆ. ಅದರಿಂದ ಹೆಣ್ಮಕ್ಳು ಬರೋಕ್ಕಾಗ್ತಾ ಕೆಲವರು ಸ್ಕೂಲ್ನಲ್ಲಿ
ಭಾಗದಲ್ಲಿ ಓದಿಸ್ತಿದ್ದೇನೆ. ಜಾಣೆಹಾರಿಂದ ಕಾಗಿಕಾಳ್ವರೆಗೂ ಅಲ್ಲಿ ಪ್ರೌಢಶಾಲೆ ಇದೆ, ಅಲ್ಲಿಗೆ ಹೋಗಬೇಕು. ಅಲ್ಲಿಂದ ಸಂಜೆ ಬರಬೇಕಾದ್ರೆ ಮಳೆ ಬಂದರೆ ನೆನೆಯುತ್ತೆ, ಒಂದೊಂದ್ಸರಿ ಮರದಡೆ ನಿಂತ್ಕೊಳ್ಳೋಕೆ ಹೋದರೆ ಅಲ್ಲಿ ಒಂದ್ಸರಿ ಲೈಟ್ ಕಂಬ ಏನೋ ಆಗಿ ಏನೋ ಆಗಿತ್ತಂತೆ. ಅದಾದಮೇಲೆ ಒಂದಷ್ಟು ಜನ ಕ್ಲಾಸ್ ಅಂತ ಬಿಟ್ಟಿದ್ದಾರೆ ನಡೆಯೋಕ್ಕಂತೆ, ಒಂದಷ್ಟು ಜನ ಬಿಟ್ಟಿದ್ದಾರೆ. ಅದಾದಮೇಲೆ ಇನ್ನೂ ಬಿಟ್ಟಿಲ್ಲ, ಅವ್ರು ಬಸ್ಸು ಬಿಟ್ಟಿ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನಾವು ಅಲ್ಲಿ ಪ್ರತಿದಿನ ಎಷ್ಟು ಕಿಲೋಮೀಟರ್ ನಡಿಬೇಕು ನೀವು? ಕಾತರಕಾಳಿಂದವಾ ಜಾಣೆಹಾರಿಗೆ? ಅಷ್ಟು ಕಿಲೋಮೀಟರ್ ಬಸ್ ಇದು ವ್ಯವಸ್ಥೆ ಹಿಂಗಾಗ್ತಿದೆ? ಈಗ ಎಷ್ಟು ಸಲ ಮನವಿ ಕೊಟ್ಟಿದ್ದೀರಿ? ಯಾರ್ಯಾರಿಗೆ ಕೊಟ್ಟಿದ್ದಾರೆ ಮನವಿ? ತಾಲೂಕಿನ ಕಂದಿಕೆರೆ ಹೋಬಳಿಯ ಜಾಣೆಹಾರ್, ಕೆಂಪರಾಯನಹಟ್ಟಿ, ಅಜ್ಜಿಗುಡ್ಡೆ, ಕಾತ್ರಿಕೆ ಹಾಲ್, ತೀರ್ಥಪುರ, ದೊಡ್ಡರಾಂಪುರ, ಚಿಕ್ಕರಾಂಪುರ, ಬರಸಿಡ್ಲಹಳ್ಳಿ, ಮದನಮಡು, ಸಿಂಗದಹಳ್ಳಿ ಭಾಗದಲ್ಲಿ ಬಸ್ ವ್ಯವಸ್ಥೆ ಇಲ್ಲದಿರುವುದು ಪೋಷಕರಲ್ಲಿ ಆತಂಕ ಶುರುವಾಗಿದೆ. ಚಂದ್ರಶೇಖರ್, ಅಮುಕ್ ಟಿವಿ, ಚಿಕ್ಕನಾಯಕನಹಳ್ಳಿ. ಚಿಕ್ಕಬಳ್ಳಾಪುರ ತಾಲೂಕಿನ ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಅವಧಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಜರುಗಿತು. ತಹಶೀಲ್ದಾರ್ ಅನಿಲ್ ನೇತೃತ್ವದಲ್ಲಿ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಅಂದಾರ್ಲಹಳ್ಳಿ ಲಕ್ಷ್ಮೀ ರಾಜಶೇಖರ್, ಉಪಾಧ್ಯಕ್ಷರಾಗಿ ಪಟ್ರೇನಹಳ್ಳಿ ಮುನಿಯಮ್ಮ ಅವಿರೋಧವಾಗಿ ಆಯ್ಕೆಯಾದರು. ಈ ವೇಳೆ ಟಿಪಿಎಸ್ ಮಾಜಿ ಅಧ್ಯಕ್ಷ ಮೋಹನ್ ಮಾತನಾಡಿ ಸರ್ವರಿಗೂ ಅಭಿನಂದನೆ ಸಲ್ಲಿಸಿದರು. ಬಿಜೆಪಿ ಪಕ್ಷದಿಂದ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಆಗಿದೆ. ನಮ್ಮ ಡಾಕ್ಟರ್ ಸುಧಾಕರ್ ಆಶೀರ್ವಾದದಿಂದ ಈ ಸದಸ್ಯರು ಎಲ್ಲ ಬಿಜೆಪಿ ಸದಸ್ಯರು ಇರಲ್ಲ, ಎಲ್ಲರೂ ಒಮ್ಮತದಿಂದ ಪ್ರಮುಖ ಮುಖಂಡರಿಂದ ಎಲ್ಲರೂ ಒಟ್ಟಿಗೆ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡೋದು ಉಪಾಧ್ಯಕ್ಷರನ್ನ, ಅಧ್ಯಕ್ಷರನ್ನ ಬಿಜೆಪಿಯಿಂದ. ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ. ಎಂದೆಂದಿಗೂ ನಿಮ್ಮೊಂದಿಗೆ.